ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ನಿನ್ನೆ ರಾತ್ರಿ ತಾನೇ ಇನ್ನೊಂದು ಪ್ರೊಫೈಲ್ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಪ್ರೊಫೈಲ್ ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಇವರ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಅದೆಲ್ಲಾದರೂ ಡೈರೆಕ್ಟಾಗಿ ನಿಮಗೆ ಬೇಕಾಗಿದ್ದರೆ ನೀವು ಮೇಲ್ ಮಾಡ್ಬೋದು. ಇಲ್ಲ ಅಂದರೆ ಚಾನಲ್ಗೆ ಜಾಯ್ನಿಂಗ್ ಆದರೆ ನಿಮಗೆ ಡೈರೆಕ್ಟಾಗಿ ಪ್ರೊವೈಡ್ ಕೂಡ ಮಾಡ್ತಾ ಹೋಗ್ತೇವೆ. ಯಾಕಂದರೆ ಅಡ್ರೆಸ್ ವಿತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಬನ್ನಿ, ಇನ್ನೊಂದು ಪ್ರೊಫೈಲ್ ಏನು ಬಂದಿದೆಯಲ್ಲ ಅದನ್ನು ನೋಡ್ತಾ ಹೋಗೋಣ. ಹೆಸರು ವರ್ಷ ಅಂತೇಳಿ ಹೇಳ್ಕೊಂಡಿದ್ದಾರೆ. ಊರು ಬೆಂಗಳೂರಿನ ಚಾಮರಾಜಪೇಟೆ ಅಂತ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಮದುವೆ ಪ್ರೀತಿ ಮಾಡಿಯಾಗಿದ್ದೇನೆ, ಆದರೂ ಕೂಡ ಚಟ ತಡೆದುಕೊಳ್ಳಲು ಆಗುತ್ತಿಲ್ಲ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ವಯಸ್ಸು 30 ವರ್ಷ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ಕಾಚದ ಒಂದು ಬಣ್ಣ ನೋಡೋದಾದರೆ ಕರೆದು ತುಂಬಾ ನನಗೆ ಇಷ್ಟ ಆಗುತ್ತದೆ ಅಂತ ಹೇಳ್ಕೊಂಡಿದ್ದಾರೆ. ಕೆಲಸ ಏನು ಕೂಡ ಮಾಡಲ್ಲ ಅಂತೇಳಿ ಹೇಳಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ಗಂಡ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಂದರೆ ಬಿಲ್ಡಿಂಗ್ನ ಒಂದು ಇದು ಕೂಡ ತಗೊಂಡು ಕೆಲಸ ಕೂಡ ಮಾಡ್ತಾ ಹೋಗ್ತಾರೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಆದಾಯದಲ್ಲಿ ಚೆನ್ನಾಗಿ ಕೂಡ ಸಿಗ್ತಾ ಹೋಗುತ್ತೆ ಅಂತೇಳಿ ಹೇಳಿದರು ಫ್ರೆಂಡ್ಸ್. ಇದಿಷ್ಟು ವರ್ಷ ಅವರ ಒಂದು ಬೇಸಿಕ್ ಪ್ರೊಫೈಲ್ನ ಒಂದು ಇನ್ಫಾರ್ಮೇಷನ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ಆಲ್ಮೋಸ್ಟ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ತಿರ್ತಾರಲ್ಲ, ಅವರು ಗಂಡ ಎಲ್ಲ ಆಗಿರ್ಬೋದು, ಅವರು ಚೆನ್ನಾಗಿ ಮೇಂಟೈನ್ ಕೂಡ ಮಾಡ್ತಿರ್ತಾರೆ. ಬಟ್ ಇವರು ಯಾಕೆ ಈ ಥರ ಕಲಿಸಿದ್ರೆ ಅಂತೇಳಿ ಗೊತ್ತಿಲ್ಲ. ಬನ್ನಿ, ಅವರ ಒಂದು ನೋವಿನ ಒಂದು ಸಂಗತಿಗಳಾಗಿರ್ಬೋದು, ಮತ್ತು ಅವರ ಒಂದು ಗಂಡನ ಕೆಲಸ ಆಗಿರ್ಬೋದು, ಮತ್ತು ಇವರಿಗೆ ಯಾವ ಥರದ ಒಬ್ಬ ಹುಡುಗ ಕೂಡ ಬೇಕಂತೇಳಿ ಎಲ್ಲ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಪ್ರತಿಯೊಂದು ಕೂಡ ನೋಡ್ತಾ ಹೋಗೋಣ. ಮದುವೆ ಆದರೂ ಕೂಡ ಅನುಭವಿಸಿದ ಒಂದು ಕಷ್ಟ ನೋಡಿ ಅಂತೇಳಿ ಅವರ ಒಂದು ಲೈಫಲ್ಲಿ ಆಗಿರುವ ಒಂದು ಪ್ರಾಬ್ಲಮ್ನ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ನೋಡಿ, ನನ್ನ ಮನೆಯವರದು ನಮ್ಮದೇ ಒಂದು ಏರಿಯಾದಲ್ಲಿ ಕೂಡ ಹಾಗೆಯೇ ದಿನಾಲೂ ಮನೆಯ ಒಂದು ಹತ್ತಿರ ಕೂಡ ಓಡಾಡುತ್ತಿದ್ದ, ಅದಕ್ಕೆ ನಾನು ಕೂಡ ಬಿದ್ದು ಬಿಟ್ಟೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಇವರ ಒಂದು ಪ್ರೀತಿ ಯಾವ ಥರ ಸ್ಟಾರ್ಟ್ ಕೂಡ ಆಗಿದೆ ಅಂದರೆ, ಒಂದೇ ಏರಿಯಾದಲ್ಲಿ ಇಬ್ಬರು ಕೂಡ ವಾಸ ಮಾಡ್ತಿದ್ರು. ಆ ವಾಸ ಮಾಡುತ್ತಿರುವಾಗ ದಿನಾಲೂ ಒಬ್ರಿಗೊಬ್ರು ನೋಡ್ತಿದ್ರಂತೆ. ಸೊ ಹಾಗೆಯೇ ಅವರು ಕನೆಕ್ಟ್ ಕೂಡ ಆಗಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಒಮ್ಮೆ ಕೂಡ ಮುಂಚೆನೇ ಮಾಡಿಲ್ಲ, ಬರೇ ಮುದ್ದಾಡುವುದು ಎಲ್ಲ ಮಾಡುತ್ತಿದ್ದ ಅಂತ ಹೇಳ್ಕೊಂಡಿದ್ದಾರೆ. ಅಂದರೆ ಮದುವೆಯ ಮುಂಚೆ ಒಮ್ಮೆ ಕೂಡ ಏನೂ ಮಾಡಿಲ್ಲ ಅಂತೇಳಿ ಹೇಳ್ಕೊಂಡಿದ್ದಾರೆ. ಇವಾಗ ಇಬ್ಬರು ಕೂಡ ರೊಮ್ಯಾಂಟಿಕ್ ಆಗಿದ್ದಾಗ ಕೆಯು ಅಂತ ತೂತು ಕೊಟ್ಟರು ಕೂಡ ಮಲಗುತ್ತಾರೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಂದರೆ ಅವರಿಗೆ ಏನೆಲ್ಲ ಮಾಡಬೇಕೆಲ್ಲ ಮಾಡ್ತಾರೆ, ಬಟ್ ಯಾವುದೇ ರೀತಿ ಅವರಿಗೆ ಕೇಯೋದಾಗಿರ್ಬೋದು ಆ ಥರ ಏನು ಕೂಡ ಮಾಡಲ್ಲ ಅಂತೇಳಿ ಹೇಳ್ಕೊಂಡಿದ್ದಾರೆ. ಬೇಡ ಅಂತ ಹೇಳಿ ಸುಮ್ಮನೆ ಡಬ್ಬ ಹಾಕ್ಕೊಂಡು ಮಲಗುತ್ತಾನೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಂದರೆ ಅವರ ಮೇಲೆ ಅಷ್ಟೊಂದು ಇದನ್ನು ಏನೋ ಗೊತ್ತಿಲ್ಲ, ಬಟ್ ಅವರಿಗೆ ಯಾವುದೇ ರೀತಿಯ ಒಂದು ಮಾಡಲ್ಲ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ಬನ್ನಿ, ಇಷ್ಟೆಲ್ಲ ಇವರು ಜೀವನದಲ್ಲಿ ಕಷ್ಟ ಏನು ಅನುಭವಿಸ್ತಿದ್ದಾರಲ್ಲ, ಸೊ ಇವರಿಗೆ ಈ ಥರ ಒಬ್ಬ ಮಾಡುವ ಹುಡುಗ ಕೂಡ ಬೇಕಂತ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ನೋಡಿ, ಒಮ್ಮೆ ಆದರೂ ಕೂಡ ಮದುವೆ ಇಲ್ಲ ಬಾಳು ಕೊಡುವಂಥ ಗಂಡು ಇಲ್ಲಿಗೆ ಬನ್ನಿ ಅಂತೇಳಿ ಹೇಳ್ಕೊಂಡಿದ್ದಾರೆ. ಅಂದರೆ ಈ ಥರ ಒಬ್ಬ ಗಂಡು ಇರಬೇಕಂತೇಳಿ, ಜೀವನದಲ್ಲಿ ಏನೇ ಇದ್ದರೂ ಕೂಡ ನನ್ನ ಹತ್ತಿರ ಹೇಳಿಕೊಳ್ಳುವಂಥ ಒಳ್ಳೆ ಗಂಡು ಆಗಿರಬೇಕು ಅಂತ ಹೇಳ್ಕೊಂಡಿದ್ದಾರೆ. ಯಾಕಂದರೆ ಇವತ್ತಿನ ಒಂದು ಜನ್ರೇಷನಲ್ಲಿ ಫ್ರೆಂಡ್ಸ್ ಏನೂ ಕೂಡ ಮುಚ್ಚಿಟ್ಕೋಬಾರ್ದು. ಯಾಕಂದರೆ ಎಷ್ಟು ನಾವು ಓಪನ್ ಆಗಿ ಇರ್ತೀವಲ್ಲ, ಅಷ್ಟು ನಾವು ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಒಂದು ಒಳ್ಳೆ ಲೈಫ್ನ ಕೂಡ ಲೀಡ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಏನು ಕೂಡ ಮುಚ್ಚಿಟ್ಕೋಬಾರ್ದು, ಒಳ್ಳೆ ಒಂದು ಓಪನ್ ಆಗಿ ಇರಬೇಕು ಅಂತ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಮಾಡುವ ಒಂದು ವಿಷಯದಲ್ಲಿ ಮಾತ್ರ ಚೆನ್ನಾಗಿ ಒಂದು ಸಾಮರ್ಥ್ಯ ಇದ್ದವರಿಗೆ ಮಾತ್ರ ನಾನು ಆದ್ಯತೆ ಕೊಡುತ್ತೇನೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಂದರೆ ಜಸ್ಟ್ ನಾರ್ಮಲಿ ಮಾತಾಡೋದ್ರಲ್ಲಿ ಓಕೆ ಆಯಿತು, ಬಟ್ ಮಾಡುವ ಒಂದು ವಿಚಾರ ಅಂಥೇಳಿ ಬಂದಾಗ ಚೆನ್ನಾಗಿ ಒಂದು ಮಾಡುವ ಒಂದು ಶಕ್ತಿ ಇದ್ದರೆ ಮಾತ್ರ ನಮಗೆ ಆದ್ಯತೆ ಕೊಡುತ್ತೇನೆ ಅಂತೇಳಿ, ಅಂದರೆ ಪ್ರಿಫರೆನ್ಸ್ ಕೊಡುತ್ತೇನೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಗಂಡನ ಗೂಟ ತುಂಬಾ ಒಂದು ಚೆನ್ನಾಗಿ ಬಲಿಷ್ಠವಾಗಿ ಬೆಳೆಸಿರಬೇಕು ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಂದರೆ ನಿಮ್ಮ ಒಂದು ಗೂಟ ಏನಿದೆಯಲ್ಲ, ಆ ಒಂದು ಗೂಟನ ಕೂಡ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿರಬೇಕು, ಮತ್ತು ಅದನ್ನು ಬಲಿಷ್ಠವಾಗಿ ಬೆಳೆಸಿರಬೇಕು ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ಗಂಡ ಕೆಲಸದ ಮೇಲೆ ಹೋದಾಗ ಮನೆಗೆ ಬರಲ್ಲ ಆಲ್ಮೋಸ್ಟು. ಸೊ ಆವಾಗ ಬಂದು ಚೆನ್ನಾಗಿ ತೂರಾಡಿ ರಾತ್ರಿ ಎಲ್ಲ ಕೇಯಬೇಕು ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಂದರೆ ಆಲ್ಮೋಸ್ಟ್ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಏನಾಗುತ್ತಲ್ಲ, ಸೊ ಅವಾಗ ಒಂದೊಂದು ಟೈಮು 15 days ಆಗಿರ್ಬೋದು, ಇಲ್ಲ ಒಂದು 30 days ಆಗಿರ್ಬೋದು, ಆ ಥರ ಔಟ್ಸೈಡ್ ಕೂಡ ಹೋಗ್ತಾರೆ.
ಅವಾಗ ಆಲ್ಮೋಸ್ಟ್ ನಾನು ನಿಮಗೆ ಇನ್ಫಾರ್ಮ್ ಕೂಡ ಮಾಡುತ್ತೇನೆ. ಅವಾಗ ಬಂದು ರಾತ್ರಿ ಎಲ್ಲ ತೂರಾಡಿ ಹೊಡಿಬೇಕು ಅಂತೇಳಿ ಹೇಳ್ಕೊಂಡಿದ್ದಾರೆ. ಅವಾಗ ಅದರಲ್ಲಾದರೂ ಕೂಡ ಅವರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಸಿಗಬಹುದು ಅಂತೇಳಿ ಹೇಳಿದ್ದಾರೆ ಫ್ರೆಂಡ್ಸ್. ಸೊ ಹಾಗಾಗಿ ನೀವು ಈ ಥರ ಎಲ್ಲ ಕೂಡ ಮಾಡೋರು ಇದ್ದರೆ ಮಾತ್ರ ನಾನು ಒಪ್ಪಿಕೊಳ್ಳುತ್ತೇನೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ಗಂಡನ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಒಂದು ವರ್ಕ್ ಕೂಡ ಈ ಥರ ನಡೆಯುತ್ತೆ ನೋಡಿ ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಸ್ಬೆಂಡ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ವರ್ಕ್ ಈ ಥರ ಇದು ಒಂದು ಹೊಸ ಬಿಲ್ಡಿಂಗ್ನ ಕೂಡ ಇವಾಗ ಮಾಡ್ತಿದ್ದೇವೆ ಅಂತ ಹೇಳ್ಕೊಂಡಿದ್ದಾರೆ. ಬಟ್ ಫುಲ್ಲಿ ಕ್ಲಿಯರ್ಲಿ ಫೋಟೋ ಏನು ಕೂಡ ಶೇರ್ ಮಾಡ್ಕೊಂಡಿಲ್ಲ. ಬಟ್ ಈ ಒಂದು ಬಿಲ್ಡಿಂಗ್ನ ಕೂಡ ಈಗ ಪ್ರೆಸೆಂಟ್ ಕಟ್ತಿದ್ದೇವೆ ಅಂತ ಹೇಳ್ಕೊಂಡಿದ್ದಾರೆ. ದ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಪ್ರೊಸೀಸ್ ಇನ್ಕ್ಲೂಡ್ ಸ್ಟೇಜ್ such as a planning, estimate, site survey and layout, excavation, substructure and superstructure, electric and plumbing work and finishing. ಇದು ಎಲ್ಲ ಕೂಡ ಅವರೇ ಕಂಪ್ಲೀಟ್ ಕೂಡ ಮಾಡಿದರೆ ಮಾತ್ರ ಒಂದು ಬಿಲ್ಡಿಂಗ್ 100% ಕಂಪ್ಲೀಟ್ ಕೂಡ ಆಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಇವರ ಒಂದು ಕೆಲಸ ಏನಿರುತ್ತೆ ಅಂದರೆ ಸ್ಟಾರ್ಟಿಂಗಿಂದ ಹಿಡಿದು ಅಂದರೆ ಒಂದು ಪ್ಲ್ಯಾನಿಂಗಿಂದ ಹಿಡಿದು ಎಸ್ಟಿಮೇಟ್ ತನಕ ತಗೊಂಡು ಕೂಡ ಆಫ್ಟರ್ ಅವರು ಒಂದು ಸರ್ವೆ ಏನು ಲೇಔಟ್ ಏನಿರುತ್ತಲ್ಲ ಅದರ ಪ್ರಕಾರ ಎಲ್ಲ ಕೂಡ ತಗೊಂಡು ಅಂದರೆ ಒಂದು ಬುನಾದಿಯಿಂದ ಹಿಡಿದು ಅಪ್ ಟು ಈ 100% ಪ್ಲಂಬಿಂಗ್ ವರ್ಕ್ ಆಗಿರ್ಬೋದು, ಎಲೆಕ್ಟ್ರಿಕ್ಸ್ ವರ್ಕ್ ಆಗಿರ್ಬೋದು, ಅಲ್ಲಿ ತನಕ ಕೂಡ ಇವರದೇ ಒಂದು ಫಿನಿಶ್ ಅಪ್ ಕೆಲಸ ಕೂಡ ಮಾಡೋದು ಒಂದು ವರ್ಕ್ ಕೂಡ ಆಗಿರುತ್ತೆ. ಸೊ ಹೋಲಾಗಿ ಒಂದು ಮನೆ ಅಂದಮೇಲೆ ಟೋಟಲಿ ಫಿನಿಶ್ ಮಾಡೋಕೆ ಅಂತೇಳಿ ಇವರಿಗೆ ಒಂದು ವರ್ಕ್ ಕೂಡ ಕೊಟ್ಟಿರ್ತಾರೆ. ಇದನ್ನು 100% ಕಂಪ್ಲೀಟ್ ಮಾಡಿ ಕೊಡೋದು ಇವರ ಒಂದು ಕೆಲಸ ಕೂಡ ಆಗಿರುತ್ತೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಂದರೆ ಬುನಾದಿಯಿಂದ ಹಿಡಿದು ಅಂದರೆ ಬೇಸ್ಮಟ್ಟದಿಂದ ಹಿಡಿದು ಅಪ್ ಟು ಒಂದು ಪ್ಲಂಬಿಂಗ್ ವರ್ಕ್ ತನಕ ಕೂಡ ಫಿನಿಶ್ ಮಾಡೋದು ಇವರ ಒಂದು ಕೆಲಸ ಕೂಡ ಆಗಿರುತ್ತದೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ಇವರ ಒಂದು ಹೌಸ್ ನೋಡಿ, ಇದು ಅವರ ಒಂದು ಹೌಸ್ ಕೂಡ ಆಗಿರುತ್ತೆ. ಟೋಟಲ್ ಆಗಿ ಇದರಲ್ಲಿ ಕೆಳಗಡೆ ಒಂದು 2 BHK ಇದೆ ಮತ್ತು ಮೇಲೆ ಕೂಡ 2 BHK ಮನೆ ಕೂಡ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಇದು ಅಪ್ರಾಕ್ಸಿಮೇಟ್ ಇವರು ತುಂಬಾ ಒಂದು 45 to 50 lakh ತನಕ ಒಂದು ಖರ್ಚು ಕೂಡ ಮಾಡಿ ಈ ಒಂದು ಮನೆ ಕೂಡ ಕಟ್ಟಿಸಿದ್ದೇವೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಇದು ಸುಮಾರು ಒಂದು 2020ಗೆ ನಾವು ಓಪನಿಂಗ್ ಕೂಡ ಮಾಡಿದ್ದೇವೆ ಅಂತೇಳಿ ಹೇಳಿದ್ದಾರೆ. ಇದು ಅವರ ಒಂದು ಮನೆ ಆಗಿರುತ್ತೆ ಫ್ರೆಂಡ್ಸ್. ಹಾಗೆಯೇ ಇವಾಗ ಈ ಒಂದು ಮನೆ ಒಳಗಡೆ ವಿಸ್ತೀರ್ಣ ಎಲ್ಲ ಯಾವ ಥರ ಇದೆ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ ಅಂತ ಹೇಳ್ಕೊಂಡಿದ್ದಾರೆ. ಇದು ಟೋಟಲ್ ಆಗಿ 30 into 40 ಒಂದು ಸೈಟ್ ಆಗಿರುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಇದರಲ್ಲಿ ಈ ಥರ ಒಂದು 2 BHK ಕೂಡ ಅಂದರೆ 2 ಬೆಡ್ರೂಮ್ ಕೂಡ ಇದೆ. ಜೊತೆಯಲ್ಲಿ ಬೆಡ್ರೂಮ್ ಕೂಡ ವಿತ್ ಅಟ್ಯಾಚ್ ಕೂಡ ಇದೆ ಮತ್ತು ಈ ಕಡೆಯಿಂದನೂ ಕೂಡ ಸಪ್ರೇಟಾಗಿ ಕೂಡ ಇದೆ ಅಂತ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಂದರೆ ಮತ್ತು ಡೈನಿಂಗ್ ಆಗಿರ್ಬೋದು ಮತ್ತು ಸಪ್ರೇಟಾಗಿ ಒಂದು ಕಿಚನ್ ಸ್ಟೋರ್ ಆಗಿರ್ಬೋದು ಮತ್ತು ಹಾಲ್ ಆಗಿರ್ಬೋದು ಮತ್ತು ಔಟರ್ ಏನಾದರೂ ಒಂದು ಫಂಕ್ಷನ್ ಆ ಥರ ಇದ್ದಾಗ ಕುತ್ಕೊಂಡು ಮಾತಾಡೋಕ್ಕಾಗಿರ್ಬೋದು ಸಪ್ರೇಟ್ ಒಂದು ಜಾಗ ಆಗಿರ್ಬೋದು ಪ್ರತಿಯೊಂದು ಕೂಡ ಚೆನ್ನಾಗಿ ಮಾಡಿಸಿದ್ದೇವೆ ಅಂತ ಹೇಳ್ಕೊಂಡಿದ್ದಾರೆ. ಬಟ್ ಸೇಮ್ ಇದೇ ಒಂದು ಟೈಪ್ದು ಮನೆ ಕೂಡ ಇದು ಆಗಿರುತ್ತದೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಇದಿಷ್ಟು ಅವರ ಒಂದು ಪ್ರೊಫೈಲ್ನ ಒಂದು ಇನ್ಫಾರ್ಮೇಷನ್ ಆಗಿರುತ್ತೆ. ಪ್ರೊಫೈಲ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಒಂದು ಚಾನಲ್ಗೆ ಇನ್ನೂ ಕೂಡ ಹೇಳಿದ್ರು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದ ಒಂದು ಪ್ರೊಫೈಲ್ ಕೂಡ ಡೇ ಬೈ ಡೇ ಕೂಡ ಅಪ್ಲೋಡ್ ಮಾಡ್ತೇವೆ. ಇದರಲ್ಲಿ ಒಂದಲ್ಲ ಒಂದು ಪ್ರೊಫೈಲ್ ಸೆಟ್ ಆಗುತ್ತೆ. ಸೊ ಸ್ವಲ್ಪ ವೇಟ್ ಕೂಡ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇದು ಇವತ್ತಿನ ಒಂದು ಪ್ರೊಫೈಲ್ ಡೀಟೇಲ್ಸ್. ಇನ್ನಷ್ಟು ಪ್ರೊಫೈಲ್ನ ಒಟ್ಟಿಗೆ ಮತ್ತೆ ಸಿಗ್ತಾ ಹೋಗ್ತಾನೆ ಫ್ರೆಂಡ್ಸ್. ಥ್ಯಾಂಕ್ ಯು.